ಸಿಂಪಲ್ ಆಗಿ ಇನ್ಸ್ಪಿರಾನ್ 3000 ಸೀರೀಸು ಆಲ್ರೆಡಿ 4 GB ಐತಿ, ಸಾರಿ 8 GB ಐತಿ. ಸೊ ಇವಾಗ 8 GB ಟು 16 GB 8 GB ಇದೆ ಆಲ್ರೆಡಿ. ಸೊ ಇವಾಗ ಬಂದ್ಬಿಟ್ಟು ಸೊ 8 GB upgrade. Before that, just shut down the system. Shutting down. After that, just close the screen and just turn off and remove the battery. Remove the battery. Next, so before that, removing base cover, I need to remove these things. ಇಲ್ಲಿ ನಾಚ್ ಇರುತ್ತೆ, ಜಸ್ಟ್ ಪ್ರೆಸ್ ಮಾಡಬೇಕು. ಬ್ಯಾಟ್ರಿ ರಿಮೂವ್ ಮಾಡಿಬಿಟ್ಟು ಆಮೇಲೆ ತೆಗಿಬೇಕು. ಸೊ ಇಲ್ಲಿದೆ ಜಸ್ಟ್, ಯಾಕಂದರೆ ಕೆಲವೊಂದು ಸ್ಕ್ರೂಸ್ ಇರುತ್ತೆ, ಅದಕ್ಕೆ ಓಪನ್ ಮಾಡಬೇಕು ನಾನು. ಸೊ ಬ್ಯಾಕ್ ಸೈಡ್. ಸೊ 1 2 3 4 5 6 7 8 9 10 11 ಸ್ಕ್ರೂ ಓಪನ್ ಆದಮೇಲೆ ಇದು ಫಸ್ಟ್ ಒಂದು ತಕ್ಕೊಂಬಿಡಿ, ಯಾಕಂದರೆ ಸಿ ಡಿ ಡ್ರೈವ್ನ ಓಪನ್ ಮಾಡ್ಕೋಬೇಕು. ಸಿ ಡಿ ಡ್ರೈವ್ ಓಪನ್ ಆದಮೇಲೆ ಓಕೆ, ಒಂದು ಸೆಕೆಂಡ್, ಇದು ಒಂದು ತಕ್ಕೊಂಡು, ಯಾಕಂದರೆ ಸಿ ಡಿ ಡ್ರೈವ್ದು ಸ್ಕ್ರೂಸು ಈ ಕಡೆ ಇರುತ್ತೆ ಎಲ್ಲೇ. ಫಸ್ಟು ಸಿ ಡಿ ಡ್ರೈವ್ ತಕ್ಕೊಂಬಿಡಿ ಹೊರಗಡೆ. ಓಕೆ, ಇಲ್ಲೊಂದು ಸ್ಕ್ರೂ ಇರುತ್ತೆ, ಹಿಂದ್ಗಡೆ 2. ಸೊ ಸಿ ಡಿ ತಗೊಂಡ್ಮೇಲೆ ನೀವು ನೋಡ್ಬೋದು 1 2 3, ಇಲ್ಲಿ 3 ಇರುತ್ತೆ. ಸೊ ಎಲ್ಲ ರಿಮೂವ್ ಮಾಡ್ಕೊಂಡು ಈ 3 ಸ್ಕ್ರೂನ ರಿಮೂವ್ ಮಾಡ್ಕೋಬೇಕು. ಸೊ ನಾನು ರಿಮೂವ್ ಮಾಡ್ತೀನಿ. ಸೊ ಫಸ್ಟ್ ಇದು ಒಂದು, ನೆಕ್ಸ್ಟ್ ಇದು ಒಂದು, ಎಲ್ಲ ರಿಮೂವ್ ಮಾಡ್ಕೊಂಬಿಡಿ. ನೆಕ್ಸ್ಟ್ ಬ್ಯಾಟ್ರಿ ಇದೆ, 2 ಸ್ಕ್ರೂಸ್ ಇರುತ್ತೆ. ಬೇಕಿದ್ರೆ ಬೆಟರ್ ಸಪ್ರೇಟ್ ಇಟ್ಕೊಳ್ಳಿ, ಕನ್ಫ್ಯೂಷನ್ ಆದರೆ, ಯಾಕಂದರೆ ಎಲ್ಲ ಸ್ಕ್ರೂಸು ಕನ್ಫ್ಯೂಸ್ ಆಗಬಾರ್ದು. ಸಪ್ರೇಟಾಗಿ ಇಡಿ, ಇದಿಷ್ಟು ಸಪ್ರೇಟ್. ಓಕೆ, ಇವಾಗ ಇಲ್ಲಿ 3 ಇರುತ್ತೆ, 1 2 3, ಅದನ್ನು ರಿಮೂವ್ ಮಾಡ್ಕೊಳ್ಳಿ. ಓಕೆ, ಇವಾಗ ಆ್ಯಕ್ಚುಲಿ ಪ್ರೈ ಟೂಲ್ ಯೂಸ್ ಮಾಡಬೇಕು, ಬಟ್ ನನ್ನ ಹತ್ರ ಪ್ರೈ ಟೂಲ್ ಇಲ್ಲ, ಅದಕ್ಕೆ ಇದನ್ನೇ ಬಿಟ್ಟು ಯೂಸ್ ಮಾಡ್ತಾ ಇದ್ದೀನಿ. ಪ್ರೈ ಟೂಲ್ ಅಂದರೆ ಪ್ಲಾಸ್ಟಿಕ್ ಯಾವ್ದಾದ್ರು ಟೂಲ್ ಇದ್ದರೆ ಓಪನ್ ಮಾಡೋಕ್ಕೆ ಬೇಸ್ ಕವರು ಸರಿ ನಡೆಯುತ್ತೆ. ಸೊ ಕೇರ್ಫುಲ್ಲಾಗಿ ತೆಗೀರಿ, ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಮುಂಚೆ ಟೋಟಲ್ ಇಲ್ಲಿ 5 ಸ್ಕ್ರೂ ಇರುತ್ತೆ. ಆಲ್ರೆಡಿ ನಾನು 2 ತೆಗೆದಿದ್ದೀನಿ. ಇದು ಒಂದು ಬೇಸಿಕವ್ರಿಗೆ ಅಟ್ಯಾಚ್ ಆಗಿರುತ್ತೆ, ಅದು ಇದು 2, ಇಲ್ಲೊಂದು ಇರುತ್ತೆ, ಬಟ್ ಇಲ್ಲ ಅದು ಹೋಗಿದೆ.
ಟೋಟಲ್ 5 ಸ್ಕ್ರೂ ರಿಮೂವ್ ಮಾಡೋಕೆ. ಟೋಟಲ್ 5 ಸ್ಕ್ರೂ. ಓಕೆ, ಉಲ್ಟಾ ಮಾಡಿ ಇವಾಗ ಇಲ್ಲಿ ಕೇರ್ಫುಲ್ ಆಗಿರ್ಬೇಕು. ಈ ಕಡೆ ಇಲ್ಲಿ ಕೇರ್ಫುಲ್ ಆಗಿರ್ಬೇಕು, ಯಾಕಂದರೆ ಇಲ್ಲಿ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಏನೋ ಟಚ್ ಆಗಿ ಓಕೆ, ದಟ್ಸ್ ಇಟ್. ಓಕೆ, ಇದನ್ನು ತೆಗೆದಿಲ್ವಾ? ಸೊ ಇಷ್ಟೇ. ಸೊ ಆಲ್ರೆಡಿ ಬಂದುಬಿಟ್ಟು ಏನಾಯ್ತು ಇದಕ್ಕೆ? ಓಕೆ, ಇಷ್ಟ ನೋಡ್ಬೋದು. ಆಲ್ರೆಡಿ ಮೆಮ್ರಿ 4 ಐ ಥಿಂಕ್ ಇದ್ರ ಮೇಲೆ ಬರ್ತಿಲ್ಲ, ಇಲ್ಲದ 4 GB. ಇವಾಗ ಅದಕ್ಕೆ 8+8 ಮಾಡೋಣ, ನೋಡೋಣ. ಇದು ಬಂದ್ಬಿಟ್ಟು ಸ್ಪೀಡು 2366 ಆ್ಯಂಡ್ ಇದು ಕೂಡ ಅಷ್ಟೇ 2366. ಸೊ ಬೆಟ್ರು 2366 ಅಂದರೆ ಒಂದೇ ಥರ ಇರೋದು ಹಾಕೋದೇ ಬೆಟ್ರು. ಆ್ಯಂಡ್ ಇದು DDR4 ಆ್ಯಕ್ಚುಲಿ, ಯಾಕಂದರೆ ನೀವು ಬೇರೆ ಬೇರೆ ಹಾಕಿದ್ರೂ ವರ್ಕ್ ಆಗುತ್ತೆ, ಬಟ್ ಏನು ಯೂಸ್ ಇಲ್ಲ, ಸ್ಪೀಡ್ ಆಗೋದಿಲ್ಲ. 8 GB ಯೂಸ್ ಮಾಡೋದ್ರಲ್ಲಿ 16 GB ಹಾಕಿದರೂ ಸ್ಪೀಡ್ ಆಗುತ್ತೆ, ಬಟ್ ಅಷ್ಟೊಂದು ಎಫೆಕ್ಟ್ ಕೊಡೋದಿಲ್ಲ. ಸ್ಕ್ರೂಸ್ ದಪ್ಪ ಅದಕ್ಕೆ ಟೋಟಲ್ 5 ಸ್ಕ್ರೂಸ್ ಅಲ್ಲ. ಫಸ್ಟ್ ಆನ್ ಆಗುತ್ತೆಲ್ಲ ಚೆಕ್ ಮಾಡ್ಕೊಂಬಿಡಮ್ಮ, ಯಾಕಂದರೆ ಸಪೋರ್ಟ್ ಆಗುತ್ತೆ ಇಲ್ಲ ಅಂತ. ಸಿಸ್ಟಮ್ ಆನ್ ಆದರೆ ಮುಗೀತು, ವರ್ಕ್ ಆಗುತ್ತೆ ಅಂತ ಅರ್ಥ. ಆನ್ ಆಯಿತು. ನೋಡಬಹುದು ಮೆಮ್ರಿ ಹ್ಯಾಸ್ ಚೇಂಜ್ಡ್. ಜಸ್ಟ್ ಬೇಕಾದ್ರೆ ಕಂಟಿನ್ಯೂಸ್ ಮ್ಯಾಗೆ ಕ್ಲಿಕ್ ಮಾಡಿದ್ರೆ ಸೊ ಫೈನಲಿ how man is this syrup? ಫೈನಲಿ ಬಂದ ವೀರೇಶ. ಸೊ ಸದ್ಯಕ್ಕೆ ಎಕ್ಸ್ಟರ್ನಲ್ ಕೀಬೋರ್ಡ್ ಕನೆಕ್ಟ್ ಮಾಡೀನಿ. ಇನ್ನು ಕೀಬೋರ್ಡ್ ತೋರಿಸಿಲ್ಲ, ಓಕೆ. ಫೈನಲಿ 8+8 4 GB ಇಂದ 8 GB ಮಾಡಿದೆ, 8 GB ಇಂದ 16 GB ಆಮೇಲೆ 32 ಬರ್ತೇನೆ ಪರಿಸ್ಥಿತಿ. ಇದು ಒಂದು ಫೈನಲಿ ಓಕೆ 16 GB. ಫೈನಲಿ ಅಪ್ಡೇಟೆಡ್. ಇಷ್ಟೇ ಸಿಂಪಲ್, ಆದರೆ ಭಾಳ ಕೇರ್ಫುಲ್ ಆಗಿರಬೇಕು ರಿಪ್ಲೇಸ್ ಮಾಡುವಾಗ. ಯಾಕಂದರೆ ಇವಾಗ ನಾನು ಸ್ವಲ್ಪ ಡ್ಯಾಮೇಜ್ ಮಾಡ್ಕೊಂಡೆ, ಬೇಸ್ ಕವರು ಪ್ಲಸ್ ಬೆಜಿಲ್ ಕವರ್ ಎರಡು. ಸದ್ಯಕ್ಕೆ ನಡೆಯುತ್ತೆ. ಸ್ಕ್ರೂ ಟೈಪ್ ಮಾಡಲ್ಲ ಎದ್ದೇಳೋದಂದ್ರೆ ಅದೇ ಮಾಡ್ತೀನಿ. ಸ್ವಲ್ಪ ಡ್ಯಾಮೇಜ್ ಆಯ್ತು ಇಲ್ಲಿ, ಏನು ಮಾಡೋಕ್ಕಾಗಲ್ಲ. ಹೌದು, ಅದಕ್ಕಿಂತ ಮುಂಚೆ ಇಲ್ಲಿ 3 ಸ್ಕ್ರೂ ಹಾಕೊಂಡ್ಬಿಡ್ಬೇಕು ನೆನಪಿಲೆ.
ಇವು 3 ಸ್ಕ್ರೂ ಸೈಡಿಗೆ ಬರಬೇಕು, ಡೋಂಟ್ ಫರ್ಗೆಟ್. ಇವು 3 ಸ್ಕ್ರೂ ಇಲ್ಲಿ 3 ಸ್ಕ್ರೂ ಹಾಕಬೇಕು. ಮುಗಿತಾ? ಇದೊಂದು ಹಾಕೊಂಬಿಡಿ. CD ಡ್ರೈವ್ ಇದು CD ಡ್ರೈವ್ ಒಂದು ಸ್ಕ್ರೂ. ಡನ್. ನೆಕ್ಸ್ಟ್ ಎಲ್ಲ ಸ್ಕ್ರೂ ಟೈಟ್ ಮಾಡ್ಕೊಂಬಿಡಿ ಅಷ್ಟೇ. ಇಲ್ಲೊಂದು ಸ್ಕ್ರೂ ಇರ್ತವೆ, ನೆನಪಲ್ಲಿ ಟೈಟ್ ಮಾಡ್ಕೋಬೇಕು. ಸೊ ಆಲ್ಮೋಸ್ಟ್ ಎವ್ರಿಥಿಂಗ್ ಇಸ್ ಟೈಟ್ ಆಯ್ತಾ? ಟೋಟಲ್ ನಾನು 4 ಸ್ಕ್ರೂ ಓಪನ್ ಮಾಡೀನಿ. ಇಲ್ಲೊಂದು ಇರುತ್ತೆ, ಅದನ್ನು ಓಪನ್ ಮಾಡ್ಕೋಬೇಕು. ಒಂದಿಲ್ಲ ಆ್ಯಕ್ಚುಲಿ. ಸೊ ಇವಾಗ ರಿಟರ್ನು ಆ್ಯಸ್ ಇಟ್ ಈಸ್ ಹಾಕೊಂಬಿಡಿ. ಇವೆಲ್ಲ ಹಾಕುವಾಗ ಬ್ಯಾಟ್ರಿ ರಿಮೂವ್ ಇರ್ಬೇಕಾ, ಮತ್ತು ಕನೆಕ್ಟ್ ಮಾಡಿರೋ ಒಮ್ಮೆ ಶಾರ್ಟ್ ಆಗಿ ಬೋರ್ಡ್ ಸರ್ಕ್ಯೂಟ್ ಆಗೋ ಚಾನ್ಸ್, ಶಾರ್ಟ್ ಸರ್ಕ್ಯೂಟ್ ಆಗಿ ಬೋಟು ಮದರ್ ಬೋರ್ಡ್ ಹೋಗೋ ಚಾನ್ಸಸ್ ಇರುತ್ತೆ. ಇಲ್ಲಾಂದರೆ EST ಬ್ಯಾಂಡ್ ಇರುತ್ತೆ, EST ಬ್ಯಾಂಡ್ ಹಾಕೋಬೇಕು. ನಾನು ಹಾಕ್ಕೊಂಡಿಲ್ಲ, ಜಸ್ಟ್ ಪ್ರೆಸ್ ಮಾಡಿಬಿಡಿ ಅಷ್ಟೇ, ಸಿಂಪಲ್. ಡನ್. ಇವಾಗ ಎಲ್ಲ ಸ್ಕ್ರೂ ಟೈಟ್ ಮಾಡ್ಕೊಂಡು ಬ್ಯಾಟ್ರಿ ಹಾಕೊಂಬಿಡಿ ಅಷ್ಟೇ, ಸಿಂಪಲ್. ಏನಿಸುತ್ತೆ? ಆ್ಯಂಡ್ ಇಷ್ಟ ಆಗಿದ್ರೆ ವಿಡಿಯೋ ಲೈಕ್ ಮಾಡಿ ಆ್ಯಂಡ್ ಡೋಂಟ್ ಫರ್ಗೆಟ್ ಟು ಸಬ್ಸ್ಕ್ರೈಬ್. ನಮಸ್ಕಾರ.